ನಮಸ್ಕಾರ ಸ್ನೇಹಿತರೆ, ಆರ್ಪಿ ಗುರು ಟೆಕ್ ಟಾಕ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ನನ್ನ ಹೆಸರು ರೇಣುಪ್ರಸಾದ್. ನಾವು ಒಂದು ಹೊಸ ಡೆಸ್ಕ್ಟಾಪ್ ಅಸೆಂಬಲ್ ಮಾಡಿದ್ವಿ. ಸೊ ಅದಕ್ಕೆ ವಿಂಡೋಸ್ 10 ಇನ್ಸ್ಟಾಲ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ವಿಂಡೋಸ್ ಕೀಸ್ ತರ ಪರ್ಚೇಸ್ ಮಾಡಿದ್ದೀನಿ. ಈಗ ಅದನ್ನು ನನ್ನ ಹತ್ರ ಸಾಫ್ಟ್ವೇರ್ ಇಲ್ಲ. ಸೊ ಯಾಕೆಂದರೆ ಇದು ಹೊಸ ಡೆಸ್ಕ್ಟಾಪ್, ಪ್ಲಸ್ ಅದು ಡೌನ್ಲೋಡ್ ಮಾಡಬೇಕು. ಸೊ ಇನ್ಸ್ಟಾಲೇಷನ್ ಮೀಡಿಯಾ ಫಸ್ಟ್ ಕ್ರಿಯೇಟ್ ಮಾಡ್ಕೋಬೇಕು. ಇದು ಈ ವೆಬ್ಸೈಟ್ದು ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಈ ವಿಂಡೋಸ್ ಮೀಡಿಯಾ ಇನ್ಸ್ಟಾಲೇಷನ್ ಡೌನ್ಲೋಡ್ ಮಾಡಿದಾಗ ಅದು ನಿಮಗೆ ಇಲ್ಲ ಒಂದು ಇದು ಇದು DVD ಡಿಸ್ಕ್ ಇರಬೇಕು, ಇಲ್ಲ USB ಫ್ಲ್ಯಾಶ್ ಡ್ರೈವ್, MT ಫ್ಲ್ಯಾಶ್ ಡ್ರೈವ್ ಇರಬೇಕು. ಯಾಕೆಂದರೆ ನಾವು ಅದ್ರ ಮೇಲೆ ಡೌನ್ಲೋಡ್ ಮಾಡಿದಾಗ ಇದು ಅಲ್ಲಿ ಇದರಲ್ಲಿ ಏನಿರುತ್ತೆ ಎಲ್ಲ ವೈಪ್ಔಟ್ ಆಗುತ್ತೆ. ಸೊ ಈಗ ಇದು ಈ ಡೌನ್ಲೋಡ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಯಾಕೆಂದರೆ ನಿಮಗೆ ಸುಮ್ಮನೆ ಅದನ್ನು ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅದನ್ನು ಡೌನ್ಲೋಡ್ ಮಾಡಿ ಅದು ಫಾಸ್ಟ್ ಫಾರ್ವರ್ಡ್ ಮಾಡಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನೀವು ಅದಕ್ಕೆ ವೆಯ್ಟ್ ಮಾಡೋಕ್ಕೆ ರೆಡಿ ಇರಬೇಕು. ಸೊ ವಿಂಡೋಸ್ 10 ಡೌನ್ಲೋಡ್ ಮಾಡ್ತಿದೆ ಈಗ. ಡೌನ್ಲೋಡ್ ಆದಮೇಲೆ ಅದನ್ನು ನೆಕ್ಸ್ಟ್ ಸ್ಟೆಪ್ ಅದು ಆಟೋಮ್ಯಾಟಿಕ್ಕಾಗಿ ಇನ್ಸ್ಟಾಲೇಷನ್ ಮೀಡಿಯಾ ಕ್ರಿಯೇಟ್ ಮಾಡುತ್ತೆ USB ಫ್ಲ್ಯಾಶ್ ಡ್ರೈವ್ ಮೇಲೆ. ಆ USB ಫ್ಲ್ಯಾಶ್ ಡ್ರೈವ್ ಇನ್ಸ್ಟಾಲೇಷನ್ ಮೀಡಿಯಾ ಕ್ರಿಯೇಟ್ ಆದಾಗ ಅದು ಒಂದು ಬೂಟಬಲ್ ಡಿಸ್ಕ್ ಆಗುತ್ತೆ. ನಾವು ಎಲ್ಲಿ ಈ ವಿಂಡೋಸ್ 10 ಇನ್ಸ್ಟಾಲ್ ಮಾಡಬೇಕೋ ಆ ಕಂಪ್ಯೂಟ್ರಲ್ಲಿ ನಾವು ಈ ಡಿಸ್ಕಿಂದ ಈ USB ಫ್ಲ್ಯಾಶ್ ಡ್ರೈವಿಂದ ಬೂಟ್ ಆಗಂಗೆ ನಾವು ಮಾಡಬೇಕು. ಅದು ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದು ಹೇಗೆ ಇನ್ಸ್ಟಾಲ್ ಮಾಡಿದೆ ಅಂತ. ಅದರಲ್ಲಿ ನಾನು ತೋರಿಸ್ತೀನಿ ಹೇಗೆ ನಾನು ಈ ಫ್ಲ್ಯಾಶ್ ಡ್ರೈವಿಂದ ಅದು ಹೆಂಗೆ ಬೂಟ್ ಮಾಡಿ ಅದನ್ನು ವಿಂಡೋಸ್ 10 ಇನ್ಸ್ಟಾಲ್ ಮಾಡಿದೆ ಅಂತ. ಅದು ಇನ್ನೊಂದು ವಿಡಿಯೋಲ್ಲಿ ತೋರಿಸ್ತೀನಿ. ಆ ವಿಂಡಿಯೋಲ್ಲಿ ವಿಂಡೋಸ್ದು ಆ ವಿಡಿಯೋದು ಲಿಂಕು ಹಾಕ್ತೀನಿ ಇಲ್ಲಿ. ಸೊ ಅದಕ್ಕೆ ಕಾಯ್ತಾ ಇರಿ. ಸೊ ಈಗ ಸದ್ಯಕ್ಕೆ ವಿಂಡೋಸ್ ಮೀಡಿಯಾ 10 ಮೀಡಿಯಾ ಕ್ರಿಯೇಟ್ ಮಾಡ್ತಾ ಇದೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗಿದ ತಕ್ಷಣ. ಸೊ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನಾನು ಅದು ಬಟ್ ನಿಮಗೆ ಈ ವಿಡಿಯೋ ಮಾಡೋಕ್ಕಾಗಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ನಿಮಗೆ ಅನಿಸ್ಬೋದು ತುಂಬ ಫಾಸ್ಟಾಗಿ ಡೌನ್ಲೋಡ್ ಆಗಿ ಸೆಟಪ್ ಆಗ್ತಿದೆ, ಎಲ್ಲ 10 ನಿಮಿಷದಲ್ಲಿ ಮುಗಿದೋಗುತ್ತೆ, ಆ ಥರ ಇಲ್ಲ. ಏನಿಲ್ಲ, ಒಂದು 1/2 ಗಂಟೆ ಮಿನಿಮಮ್ ಬೇಕು. ನಿಮ್ಮ ಇಂಟರ್ನೆಟ್ ಸ್ಪೀಡ್ ಲೆಕ್ಕ ತಗೊಂಡ್ರೆ ಇನ್ನೂ ಜಾಸ್ತಿನೇ ಬೇಕಾಗುತ್ತೆ. ಸೊ ಯಾವ ನಿಮ್ಮದು ಸ್ಪೀಡ್ ಇದ್ದರೆ ಅದ್ರ ಪ್ರಕಾರ ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲೇಷನ್ ಮೀಡಿಯಾ ಕ್ರಿಯೇಟ್ ಮಾಡೋದು ಟೈಮ್ ಹಿಡಿಯುತ್ತೆ. ಸೊ ನೀವು ಸ್ವಲ್ಪ ಪೇಷನ್ಸಿಂದ ಇದನ್ನು ಕ್ರಿಯೇಟ್ ಮಾಡ್ಕೋಬೇಕು. ಇದು ಒಂದ್ಸರಿ ಕ್ರಿಯೇಟ್ ಮಾಡಿದ್ಮೇಲೆ ನೀವು ಆ ಕೀ ಯೂಸ್ ಮಾಡಿ ನೀವು ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ಹೊಸದು ಅಥವಾ ಕರೆಂಟ್ ಲ್ಯಾಪ್ಟಾಪ್ ಅಪ್ಗ್ರೇಡ್ ಮಾಡೋದಾದ್ರೆ ವಿಂಡೋಸ್ 10ಗೆ ಇದು ಈ ಥರ ಈ ಮೀಡಿಯಾ ಈ USB ಡ್ರೈವಿಂದ ನೀವು ಕ್ರಿಯೇಟ್ ಮಾಡ್ಕೋಬೋದು. ಸೊ ಈಗ 98% ತೋರಿಸ್ತಾ ಇದೆ, ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ ಈಗ. ಸೊ ಒಂದ್ಸರಿ ಇದು ರೆಡಿ ಆದಮೇಲೆ ಈ USB ಡ್ರೈವ್ನ ಯೂಸ್ ಮಾಡಿ ನಾವು ವಿಂಡೋಸ್ 10 ಇನ್ಸ್ಟಾಲ್ ಮಾಡ್ಬೋದು. ಸೊ ಈಗ 98% ಇದೆ. ಬಟ್ ನಾನು ಹೇಳಿದಾಗೆ ಈ ಪ್ರಾಸೆಸ್ಸು ತುಂಬ ಟೈಮ್ ಹಿಡಿಯುತ್ತೆ, ಬಟ್ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ನಿಮಗೆ ಬೇಗ ಆಗಿದೆ ಅಂತ ಅನಿಸುತ್ತೆ, ಬಟ್ ಅಷ್ಟು ಬೇಗ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಪೇಷನ್ಸ್ ಇರಬೇಕು. ಸೊ ಈಗ 99% ಆಯಿತು. ಇನ್ನೇನು ಈಗ 100% ಆದಮೇಲೆ ಫ್ಲ್ಯಾಶ್ ಡ್ರೈವ್ ಇಸ್ ರೆಡಿ ಅಂತ ಹೇಳುತ್ತೆ, ಅಥವಾ ವಿಂಡೋಸ್ 10 ಮೀಡಿಯಾ ಇಸ್ ರೆಡಿ ಅಂತ ಹೇಳುತ್ತೆ. ಸೊ ರೆಡಿ ಅಂತ ಹೇಳ್ತು. ಸೊ ನಾವೀಗ ನೆಕ್ಸ್ಟ್ ಮತ್ತೆ ಮಾತಾಡೋಣ. ಓಕೆ, ಬಾಯ್.